ಗೆಳೆಯನಿಗೊಂದು ಪತ್ರವ ಬರೆದು ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್ ಅಕೋಲಾ. ದೂರದಲ್ಲಿರುವ ತನ್ನ ಗೆಳೆಯನನ್ನು ನೆನೆಯುತ್ತಾ ಮಳೆಗಾಲದಲ್ಲಿ ತನ್ನೂರಿನಲ್ಲಾಗುವ ಕಷ್ಟ ಸುಖಗಳನ್ನು ತನ್ನ ಪತ್ರದಲ್ಲಿ ವಿವರಿಸುವ ಪರಿ ಈ ನನ್ನ ಪುಟ್ಟ ಕವನದಲ್ಲಿ ಗೆಳೆಯನಿಗೊಂದು ಪತ್ರವ ಬರೆದು. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂಗಾರಿನ ಚಿಟಿ ಚಿಟಿ ಮಳೆಯ ಮಧ್ಯೆ ಬರಲಿರುವ ಮೃಗಶಿರಾ ಮಳೆಗೆ ಸ್ವಾಗತ ಕೋರುತ್ತಾ ದೂರದಲ್ಲಿರುವ ನನ್ನ ಗೆಳೆಯನಿಗೆ ಈ ನನ್ನ ಕಾವ್ಯ ವೇದಿಕೆ ಮೂಲಕ ಪತ್ರ ಬರೆಯುತ್ತಿದ್ದೇನೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಗೆಳೆಯನಿಗೊಂದು ಪತ್ರವ ಬರೆದು. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಈ ನನ್ನ ಕವನ ಮನೆಯನ್ನು ಪ್ರೋತ್ಸಾಹಿಸಿ ಸ್ನೇಹಿತರೆ. ಗೆಳೆಯನಿಗೊಂದು ಪತ್ರವ ಬರೆದು ಕವನ ವಾಚನ. ತಂಪನೆಯ ಗಾಳಿ ಕಪ್ಪನೆಯ ಕರಿ ಮೋಡಗಳು, ತಂಪನೆಯ ಗಾಳಿ ಕಪ್ಪನೆಯ ಕರಿ ಮೋಡಗಳು, ಮನೆಯಲ್ಲಿ ಕೂತರು ನಿಂತರು ನಿನದೇ ನೆನಪು ಗೆಳೆಯ ಹಗಲಿರುಳು. ಮನೆಯಲ್ಲಿ ಕೂತರು ನಿಂತರು ನಿನದೇ ನೆನಪು ಗೆಳೆಯ ಹಗಲಿರುಳು. ಕನ್ನಡ ಶಾಲೆಯಿಂದ ಕಾಲೇಜಿನವರೆಗೂ ಕೂಡಿ ಕಲಿತು ಬೆರೆತು, ಕನ್ನಡ ಶಾಲೆಯಿಂದ ಕಾಲೇಜಿನವರೆಗೂ ಕೂಡಿ ಕಲಿತು ಬೆರೆತು, ಹೊಟ್ಟೆಪಾಡಿಗೆ ಹೋದೆವು ನೀ ಆ ಮೂಲೆ ನಾ ಈ ಮೂಲೆ. ಕನ್ನಡ ಶಾಲೆಯಿಂದ ಕಾಲೇಜಿನವರೆಗೂ ಕೂಡಿ ಕಲಿತು ಬೆರೆತು, ಹೊಟ್ಟೆಪಾಡಿಗೆ ಹೋದೆವು ನೀ ಆ ಮೂಲೆ ನಾ ಈ ಮೂಲೆ. ಮಳೆಗಾಲ ಪ್ರಾರಂಭವಾಗುತ್ತಿದೆ ಗೆಳೆಯ, ಮಳೆಗಾಲ ಪ್ರಾರಂಭವಾಗುತ್ತಿದೆ ಗೆಳೆಯ, ನಿನ್ನ ನೆನಪಲೆ ಬರೆದ ಈ ಓಲೆಯ. ಮಳೆಗಾಲ ಪ್ರಾರಂಭವಾಗುತ್ತಿದೆ ಗೆಳೆಯ, ನಿನ್ನ ನೆನಪಲೆ ಬರೆದ ಈ ಓಲೆಯ. ಸಣ್ಣನೆಯ ಮಳೆಯಲು ತಾಸು ತಾಸಿಗೂ ಬೇಡವೆಂದರೂ ಹೋಗುವ ಕರೆಂಟು, ಸಣ್ಣನೆಯ ಮಳೆಯಲು ಬೇಡವೆಂದರೂ ತಾಸು ತಾಸಿಗೂ ಹೋಗುವ ಕರೆಂಟು. ಮನೆಗೆ ಹಚ್ಚಿದ್ದ ಇನ್ವರ್ಟರ್ ಬ್ಯಾಟರಿಯು ಚಾರ್ಜ್ ಆಗದೆ, ಮನೆಗೆ ಹಚ್ಚಿದ್ದ ಇನ್ವರ್ಟರ್ ಬ್ಯಾಟರಿಯು ಚಾರ್ಜ್ ಆಗದೆ, ಮೇಣದ ಬತ್ತಿ ಚಿಮುನಿ ಬುಡ್ಡಿಯ ನಿಟ್ಟು ಬರೆದ ಕವನವಿದು. ಮನೆಗೆ ಹಚ್ಚಿದ್ದ ಇನ್ವರ್ಟರ್ ಬ್ಯಾಟರಿಯೂ ಚಾರ್ಜ್ ಆಗದೆ, ಮೇಣದ ಬತ್ತಿ ಚಿಮುನಿ ಬುಡ್ಡಿಯ ನಿಟ್ಟು ಬರೆದ ಕವನವಿದು. ನಿನಗೆ ಗೊತ್ತು ನಾ ಮಧ್ಯಮ ವರ್ಗದವನೆಂದು, ನಿನಗೆ ಗೊತ್ತು ನಾ ಮಧ್ಯಮ ವರ್ಗದವನೆಂದು, ನನ್ನದೇ ಊರಲ್ಲಿ ನನ್ನದೇ ಮನೆಯ ಕಟ್ಟಿ ಸಂತಸದಾಗಿರುವನೆಂದು, ನನ್ನದೇ ಊರಲ್ಲಿ ನನ್ನದೇ ಮನೆಯ ಕಟ್ಟು ಸಂತಸವಾಗಿಹನೆಂದು. ಮನೆಯ ಕಟ್ಟಿ ನೋಡು ಮದುವೆ ಮಾಡಿ ನೋಡು ನೋಡಬೇಕಂತೆ, ಮನೆ ಕಟ್ಟಿ ನೋಡಬೇಕಂತೆ ಮದುವೆ ಮಾಡಿ ನೋಡಬೇಕಂತೆ. ನಾ ಎರಡೂ ಮಾಡಿರುವೆ ನೀ ಗೆಳೆಯ ಇದಕ್ಕೇನಂತೆ. ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು, ನಾ ಎರಡೂ ಮಾಡಿರುವೆ ಗೆಳೆಯ ನೀ ಇದಕ್ಕೇನಂತಿ. ಪತ್ರ ಬರೆಯುವಾಗ ಅಲ್ಲಲ್ಲಿ ನಿಂತು ಬರೆದದ್ದು, ಪತ್ರ ಬರೆಯುವಾಗ ಅಲ್ಲಲ್ಲಿ ನಿಂತು ಬರೆದದ್ದು, ಏಕೆಂದರೆ ಮುಂಗಾರು ಪ್ರವೇಶವಾಗಿದೆ ಇಲ್ಲಿ ಮಳೆಯ ಆರ್ಭಟವೇ ಎದ್ದದ್ದು. ಪತ್ರ ಬರೆಯುವಾಗ ಅಲ್ಲಲ್ಲಿ ನಿಂತು ಬರೆದದ್ದು, ಏಕೆಂದರೆ ಮುಂಗಾರು ಪ್ರವೇಶವಾಗಿದೆ ಇಲ್ಲಿ ಮಳೆಯ ಆರ್ಭಟವೇ ಎದ್ದದ್ದು. ರಾತ್ರಿ ಇಡೀ ಸಿಡಿಲು ಗುಡುಗು ಎಲ್ಲಿ ಬಿತ್ತೋ ಗೊತ್ತಿಲ್ಲ, ರಾತ್ರಿ ಇಡೀ ಗುಡುಗು ಸಿಡಿಲು ಎಲ್ಲಿ ಬಿತ್ತೋ ಗೊತ್ತಿಲ್ಲ, ಪಾಪದ ಆ ಮನೆಯವರಿಗೆ ಪರಿಹಾರ ಸಿಕ್ಕಿತೋ ಗೊತ್ತಿಲ್ಲ. ರಾತ್ರಿ ಇಡೀ ಸಿಡಿಲು ಗುಡುಗು ಎಲ್ಲಿ ಬಿತ್ತೋ ಗೊತ್ತಿಲ್ಲ, ಪಾಪದ ಆ ಮನೆಯವರಿಗೆ ಪರಿಹಾರ ಸಿಕ್ಕಿತೋ ಗೊತ್ತಿಲ್ಲ. ರಾತ್ರಿ ಇಡೀ ನಿದ್ರೆ ಇಲ್ಲ ಫ್ಯಾನ್ ಇಲ್ಲದೆ, ರಾತ್ರಿ ಇಡೀ ನಿದ್ದೆ ಇಲ್ಲ ಫ್ಯಾನ್ ಇಲ್ಲದೆ, ಹಚ್ಚಿದ್ದ ಮೇಣಬತ್ತಿಯು ಕರಗಿ ಹೋಯಿತು ಅಂಧಕಾರದಲ್ಲಿ. ರಾತ್ರಿ ಇಡೀ ನಿದ್ದೆ ಇಲ್ಲ ಫ್ಯಾನ್ ಇಲ್ಲದೆ, ಹಚ್ಚಿದ್ದ ಮೇಣಬತ್ತಿಯು ಕರಗಿ ಹೋಯಿತು ಗಾಢಂಧಕಾರದಲ್ಲಿ. ಸಿಡಿಲು ಗುಡುಗಿನ ಸಪ್ಪಳಕ್ಕೆ ಮಕ್ಕಳು ಹೆದರಿ ನಡಗಿದ್ದು, ಸಿಡಿಲು ಗುಡುಗಿನ ಸಪ್ಪಳಕ್ಕೆ ಮಕ್ಕಳು ಹೆದರಿ ನಡಗಿದ್ದು, ಕಿಟಕಿಗೆ ಚಾದರ ಮುಚ್ಚಿ ಕಾಣದಂತೆ ನಾ ಮಾಡಿದ್ದು. ಸಿಡಿಲು ಗುಡುಗಿನ ಸಪ್ಪಳಕ್ಕೆ ಮಕ್ಕಳು ಹೆದರಿ ನಡಗಿದ್ದು, ಕಿಟಕಿಗೆಲ್ಲ ಚಾದರ ಮುಚ್ಚಿ ಕಾಣದಂತೆ ನಾ ಮಾಡಿದ್ದು. ಮಳೆಗಾಲ ಬಂತು ನಮ್ಮದಿಲ್ಲಿ ಒದ್ದಾಟ ಮಾರಾಯ, ಮಳೆಗಾಲ ಬಂತು ನಮ್ಮದಿಲ್ಲಿ ಒದ್ದಾಟ ಮಾರಾಯ, ನಮ್ಮೂರ ಓಣಿಯ ರಸ್ತೆಯ ಬದಿಗೆಲ್ಲ ಅಗೆದು ಮುಚ್ಚಿ ಹಾಗೆ ಬಿಟ್ಟಾರೋ ನೋಡಯ್ಯ. ನಮ್ಮೂರ ಓಣಿಯ ರಸ್ತೆಯ ಬದಿಗೆಲ್ಲ ಅಗೆದು ಮುಚ್ಚಿ ಹಾಗೆ ಬಿಟ್ಟಾರೋ ನೋಡಯ್ಯ. ಕಸದ ಗಾಡಿಯವ ಅಗೆದಿರುವ ಮಣ್ಣಲ್ಲಿ ಮಳೆಗಾಲದಲ್ಲಿ ಮನೆಗೆ ಗಾಡಿ ಹುಗಿಯುವುದೆಂದು ಮನೆಗೆ ಬರುವುದಿಲ್ಲ. ಕಸದ ಗಾಡಿಯವ ಅಗೆದಿರುವ ಮಣ್ಣಲ್ಲಿ ಮಳೆಗಾಲದಲ್ಲಿ ತನ್ನ ಗಾಡಿ ಹುಗಿಯುವುದೆಂದು ಮನೆಗೆ ಬರುವುದಿಲ್ಲ. ಸ್ಕೂಲ್ ಗಾಡಿಯಂತೂ ಅದೇ ಚಿಂತೆ ತಮಗಿಲ್ಲಿ ಬರಲು ಆಗುತ್ತಿಲ್ಲ. ಕಸದ ಗಾಡಿಯವ
ಅಗಿದಿರುವ ಮಣ್ಣಲ್ಲಿ ಮಳೆಗಾಲದಲ್ಲಿ ತನ್ನ ಗಾಡಿ ಹುಗಿಯುವುದೆಂದು ಕಸ ಒಯ್ಯಲು ಮನೆಗೇ ಬರುವುದಿಲ್ಲ. ಸ್ಕೂಲ್ ಗಾಡಿಯದು ಅದೇ ಚಿಂತೆ ತಮಗೆಲ್ಲಿ ಬರಲು ಆಗುತ್ತಿಲ್ಲ. ನಾವು ಮನೆಯವರೆಲ್ಲ ಹಿಡಿಶಾಪ ಹಾಕಿ ಹಾಕಿ ಸಾಕಾಯಿತು. ನಾವು ಮನೆಯವರೆಲ್ಲ ಹಿಡಿಶಾಪ ಹಾಕಿ ಹಾಕಿ ಸಾಕಾಯಿತು. ಯಾರು ನಮ್ಮ ಮರೆ ಕೇಳುತ್ತಿಲ್ಲ. ಮಳೆಗಾಲದಲ್ಲಿ ರಸ್ತೆಯೆಲ್ಲ ಜಾರಿ ಜಾರಿ ರಾಡಿ ಆಯಿತು. ನಾವು ಮನೆಯವರೆಲ್ಲ ಹಿಡಿಶಾಪ ಹಾಕಿ ಹಾಕಿ ಸಾಕಾಯಿತು. ಯಾರು ನಮ್ಮ ಮರೆ ಕೇಳುತ್ತಿಲ್ಲ. ಮಳೆಗಾಲದಲ್ಲಿ ರಸ್ತೆಯಲ್ಲಿ ಜಾರಿ ಜಾರಿ ರಾಡಿ ಆಯಿತು. ಮಳೆಗಾಲದಲ್ಲಿ ಶಾಲೆಗೆ ಹೋಗುವ ಮಕ್ಕಳ ಕಾಲು ಜಾರಿದರೆ, ಮಳೆಗಾಲದಲ್ಲಿ ಶಾಲೆಗೆ ಹೋಗುವ ಮಕ್ಕಳ ಕಾಲು ಜಾರಿದರೆ ಜವಾಬ್ದಾರಿ ಯಾರು? ಸರ್ಕಾರದ ಈ ಅರ್ಧಬರ್ಧ ಕೆಲಸಗಳಿಗೆ. ಮಳೆಗಾಲದಲ್ಲಿ ಶಾಲೆಗೆ ಹೋಗುವ ಮಕ್ಕಳ ಕಾಲು ಜಾರಿದರೆ ಜವಾಬ್ದಾರಿ ಯಾರು? ಸರ್ಕಾರದ ಈ ಅರ್ಧಬರ್ಧ ಕೆಲಸಗಳಿಗೆ. ಇರಳು ಬಿಡು ಗೆಳೆಯ ನಂದು ಇದ್ದದ್ದೇ, ಇರಲಿ ಬಿಡು ಗೆಳೆಯ ನಂದು ಇದ್ದದ್ದೇ, ನೀನು ಆರಾಮ ನಿನ್ನ ಮಕ್ಕಳು ಆರಾಮ. ಇರಲಿ ಬಿಡು ಗೆಳೆಯ ನಂದು ಇದ್ದದ್ದೇ, ನೀನು ಆರಾಮ ನಿನ್ನ ಮಕ್ಕಳು ಆರಾಮ. ಮಳೆಗಾಲ ಮುಗಿದೊಡನೆ ಒಮ್ಮೆ ಬಂದು ಹೋಗು. ಮಳೆಗಾಲ ಮುಗಿದೊಡನೆ ಒಮ್ಮೆ ಮನೆಗೆ ಬಂದು ಹೋಗು. ನೆನಪಾಗಿದೆ ಇಲ್ಲವೆಂದಲ್ಲ, ಇದು ನಮ್ಮ ಜೀವನ, ಬದುಕಿನ ಯಾಂತ್ರಿಕ ಜೀವನದ ಕೂಗು. ಮಳೆಗಾಲ ಮುಗಿದೊಡನೆ ಒಮ್ಮೆ ಮನೆಗೆ ಬಂದು ಹೋಗು. ನೆನಪಾಗಿದೆ ಇಲ್ಲವೆಂದಲ್ಲ, ಇದು ನಮ್ಮ ಬದುಕಿನ ಯಾಂತ್ರಿಕ ಜೀವನದ ಕೂಗು. ಮತ್ತೆ ಗುಡ್ಡ ಕುಸಿದಲ್ಲೇ ಆಗುತ್ತಿದೆ ರೋಡು, ಮತ್ತೆ ಗುಡ್ಡ ಕುಸಿದಲ್ಲೇ ಆಗುತ್ತಿದೆ ರೋಡು. ಈ ಬಾರಿಯಾದರೂ ಜನರ ಅಮೂಲ್ಯ ಜೀವನ ಭದ್ರವಾಗಿರಲಿ ನೋಡು. ಮತ್ತೆ ಗುಡ್ಡ ಕುಸಿದಲ್ಲೇ ಆಗುತ್ತಿದೆ ರೋಡು. ಈ ಬಾರಿಯಾದರೂ ಜನರ ಅಮೂಲ್ಯ ಜೀವ ಭದ್ರವಾಗಿರಲಿ ನೋಡು. ಏನು ರೇನುಕೋಟ್ ಕೊಡೆ ಎಲ್ಲ ತೆಗೆದುಕೊಂಡಾಯ್ತಾ? ಏನು ರೇನ್ಕೋಟ್ ಕೊಡೆ ಎಲ್ಲ ತೆಗೆದುಕೊಂಡಾಯ್ತಾ? ಎಲ್ಲ ಶಿಕಾಪಟೆ ತುಟಿನೋ ಮಾರಯ್ಯ ಎಲ್ಲೂ ಕೇಳುವಂತಿಲ್ಲ. ಏನು ರೇನ್ಕೋಟ್ ಕೊಡೆ ಎಲ್ಲ ತೆಗೆದುಕೊಂಡಾಯ್ತಾ? ಎಲ್ಲ ಚಿಕ್ಕಾಪಟೆ ತುಟಿನೋ ಮಾರ ಏನು ಕೇಳುವಂತಿಲ್ಲ. ಇದಿಷ್ಟು ನಿನಗೆ ಪತ್ರದಲ್ಲಿ ಬರೆದ ವಿಷಯಗಳು. ಇದಿಷ್ಟು ನಿನಗೆ ಪತ್ರದಲ್ಲಿ ಬರೆದ ವಿಷಯಗಳು. ಮಳೆಗಾಲ ಮುಗಿದದ್ದೇ ಒಮ್ಮೆ ಮನೆಗೆ ಬಂದು ಹೋಗು. ಇದಿಷ್ಟು ನಿನಗೆ ಪತ್ರದಲ್ಲಿ ಬರೆದ ವಿಷಯಗಳು. ಮಳೆಗಾಲ ಮುಗಿದದ್ದೇ ಒಮ್ಮೆ ಮನೆಗೆ ಬಂದು ಹೋಗು. ಎಲ್ಲರಿಗೂ ನಿನ್ನ ಮನೆಯಲ್ಲಿ ಕೇಳಿದ್ದೇನೆಂದು ಹೇಳು. ಎಲ್ಲರಿಗೂ ನಿನ್ನ ಮನೆಯಲ್ಲಿ ಕೇಳಿದ್ದೇನೆಂದು ಹೇಳು. ಕೊಡೆಗೂ ಓಣಿ ಅಗಿದು ಮುಚ್ಚಿದ್ದು ಮಣ್ಣಿನಲ್ಲಿ ನನ್ನ ಕಾರು ಹೋಗಿದು ಬಿತ್ತು ನೋಡು. ಎಲ್ಲರಿಗೂ ನಿನ್ನ ಮನೆಯಲ್ಲಿ ನಾ ಕೇಳಿದೆನೆಂದು ಹೇಳು. ಕಡೆಗೂ ಓಣಿ ಅಗಿದು ಮುಚ್ಚಿದ ಮಣ್ಣಿನಲ್ಲಿ ನನ್ನ ಕಾರು ಹೋಗಿದು ಬಿತ್ತೇ ನೋಡು. ಇಂತಿ ನಿನ್ನ ಗೆಳೆಯ, ಹಿಂದೆ ಗೆಳೆಯನಿದ್ದವ, ಮುಂದೆ ಗೆಳೆಯನಿರುವವ. ಕಡೆಗೂ ಅಗಿದು ಮುಚ್ಚಿದ ಮಣ್ಣಲ್ಲಿ ನನ್ನ ಕಾರು ಹುಗಿದು ಬಿತ್ತು ನೋಡು. ಇಂತಿ ನಿನ್ನ ಗೆಳೆಯ, ಹಿಂದೆ ಗೆಳೆಯನಿದ್ದವ, ಮುಂದೆ ಗೆಳೆಯನಿರುವವ. ಗೆಳೆಯನಿಗೊಂದು ಪತ್ರ ಬರೆದು ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ನಮಸ್ಕಾರ, ವಂದನೆಗಳು.